ಸೀರಿಯಲ್ ಬಗ್ಗೆ ಹೇಳಿ, ಹಾಗೆ ಒಂದು ಡೈಲಾಗ್ ಹೊಡೆದು. ಮ್ಯಾಮ್ ಡೈಲಾಗ್ ನಂಗೆ ತುಂಬ ಪೂರು, ಪ್ರಪೋಸ್ ಮಾಡೋದ್ರಲ್ಲಿ ತುಂಬ ಸ್ಟ್ರಾಂಗ್, ಲವ್ ಮಾಡೋದ್ರಲ್ಲಿ ಇನ್ನೂ ಸ್ಟ್ರಾಂಗ್ ಅಂತ ಇವರು. ಇಲ್ಲ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ, 300ನೇ ಎಪಿಸೋಡು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ನೀಲಿಮಾ ಅವ್ರು ಹೇಳಿದಾಗೆ ನಮ್ಮ ಸೆಟ್ ಯಾವುದು ಕೂಡ ಅಂದರೆ ಎಲ್ಲೋ ಬರ್ತೀವಿ ಕೆಲಸ ಮಾಡ್ತೀವಿ ಅನ್ನೋ ಥರ ಎಲ್ಲ ಎಲ್ಲ ಫ್ಯಾಮಿಲಿ ಥರ ಇದ್ದೀವಿ, ಎಲ್ಲ ಫ್ರೆಂಡ್ಸ್ ಥರ. ಆ್ಯಂಡ್ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ಲು ನಗ್ತಾನೆ ಇರ್ತೀವಿ, ಫುಲ್ ಎಂಟರ್ಟೈನಿಂಗ್ ಆಗಿರುತ್ತೆ. ಆ್ಯಂಡ್ 300ನೇ ಎಪಿಸೋಡ್ ನಮ್ಗೆ ಕಂಪ್ಲೀಟ್ ಆಗಿರೋ ಥರ ಅನಿಸ್ತಾನೆ ಇಲ್ಲ ನಮಗೆ. ಇಟ್ ಈಸ್ ಲೈಕ್ ಏನಂತಾರೆ, ಇಟ್ಸ್ ಅ ಡೇ ಟು ಡೇ ಲೈಫ್. ನಮ್ಮ ಪಾಡು ನಾವು ಇದ್ದೀವಿ ಮನೆಯಲ್ಲಿ, ನಮ್ಮನ್ನು ಯಾರೋ ಶೂಟ್ ಮಾಡ್ಕೊಂಡು ಎಡಿಟ್ ಮಾಡಿ ಹಾಕ್ತಾರೆ ಅನ್ನೋ ಥರ ಇದೆ. ಇಟ್ಸ್ ಅ ವೆರಿ ಗುಡ್ ಸೆಟ್. ಆ್ಯಂಡ್ ಇದು ಹೀಗೆ 300ರಿಂದ 3000 ಎಪಿಸೋಡ್ ಆಗಲಿ ಅಂತ ಐ ವಿಶ್. ಎಸ್, ದೀಪಾವಳಿ ಹಬ್ಬ, ಸೊ ಫೈನಲ್ ಆಗಿ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ? ಎಲ್ಲರೂ ಸೇಫಾಗಿ ಆ್ಯಂಡ್ ಖುಷಿ ಖುಷಿಯಾಗಿ ಪಟಾಕಿ ಹೊಡೀರಿ, ಯಾರು ಕೂಡ ಮಂಗನಾಟ ಆಡಕ್ಕೆ ಹೋಗಬೇಡಿ, ಪಟಾಕಿಗಿಂತ ಜಾಸ್ತಿ ಸ್ವೀಟ್ ಬಾಕ್ಸ್ನ ಖರ್ಚು ಮಾಡಿ. ಎಸ್, ಪಟಾಕಿ ಹುಡುಗಿ ನಿಮ್ಮ ಕಡೆಯಿಂದ? ಪಟಾಕಿ ದೀಪಾವಳಿ ಹಬ್ಬನ ತುಂಬ ಇವ್ರು ಹೇಳ್ದಂಗೆ ಸೇಫಾಗಿ ಆಚರಿಸಿ, ಆ್ಯಂಡ್ ಪ್ರಾಣಿ ಪಕ್ಷಿಗಳು ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ. ಪಾಪ ಎಷ್ಟೋ ಪ್ರಾಣಿಗಳನ್ನ ನಾನು ನೋಡಿದ್ದೀನಿ ಕಣ್ಣು ಕಳ್ಕೊಂಡಿರೋದು ಪಟಾಕಿ ಹೊಡಿವಾಗ, ಆ್ಯಂಡ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಸ್ಪೆಷಲಿ. ಪ್ಲೀಸ್ ಪಟಾಕಿನ ತುಂಬ ಸೇಫಾಗಿ ಹೊಡೀರಿ. ಹ್ಯಾಪಿ ದೀಪಾವಳಿ ನಿಮ್ಮೆಲ್ಲರಿಗೂ. ಹ್ಯಾಪಿ ದೀಪಾವಳಿ.